やった、やった、ポニー、やった。やった、ポニー、やった、ポニー、やった。じゃನಂಬರ್ ಸದ್ಯ ಸ್ವಿಚ್ ಆಫ್ ಆಗಿದೆ ದಯವಿಟ್ಟು ಸಮಯದ ನಂತರ ಪ್ರಯತ್ನಿಸಿ. ಜಸ್ಟ್ ನಂಬರ್ ಸ್ವಿ ಆಫ್ ಸಂಪರ್ಕ ಚಾಹತೆ ಹೇ ಓ ಸ್ವಿಚ್ ಆಫ್ ಹೇ ಕೃಪಯಾ ಕುಚ್ ಸಮಯ ನಂಬರ್ ಸ್ವಿ ಆಫ್ ಸಂಪರ್ಕ ಚಾಹತೆ ಹೇ ಓ ಸ್ವಿಚ್ ಆಫ್ ಹೇ ಕೃಪಯಾ ಕುಚ್ ಸಮಯ ನಂಬರ್ ಸ್ವಿ
ஓய் இங்கேயாக்கு முக்குஞ்சனோ எல்லோ வேணா எல்ல யாக்கி சிந்தி மாடாய்த்தனும் பெட்டு பெடுனே குறிய மாரி சேர் மாடவன்ட்டு ஏனண்ணா ஆக்கி ஒகிதாதேன கண்டன் மாடுக்கொண்டு ஏன் மாடலோ தோஸ்த ஆக்கன் மரியாக்க ஆகாத்தோ ஆக்கன் மரியாக்க ஆகாத்த சத்திரனு ஆக்கி ஜோடி இதுனு ஆக்கி ஜோடி அத்தேளி ஆக்கிகூ நான் பாஷை கொட்டினி ஆக்கிவு நன கொட்டிள ಆದ್ರ ಈಗ ಹೇಳ್ದ ಕೇಳ್ದ ಮದುವೆಯಾಗಿ ಹೋಗಿದಾಳ ಅಂದ್ರ ನಾ ಏನತ್ತ ತಿಳ್ಕೊಲ್ಲು ಏನತ್ತ ತಿಳ್ಕೊಲ್ಲು ಭಾಷೆ ಕೊಟ್ಟಿರ್ಪ ಅದಲ್ಲ ಕರಣ ಐತಿ ಆದ್ರ ಅವ್ರದ್ದು ಒಂದ್ ಜೀವನ ಅನ್ನೋದು ಇರ್ತೈತ್ಲೆ ಅದನ್ನ ನೀನು ಅರ್ಥ ಮಾಡ್ಕೋಬೇಕು ಅಕ್ಕಿ ಅರ್ಥ ಮಾಡ್ಕೋಬೇಕು ಎಂದು ಬಿಟ್ಟು ಇರ್ಲಾರ್ದ ಹೆಣ್ಣ ಇವತ್ತು ಬಿಟ್ಟು ಅದಾಳ ಅಂದ್ರ ನನಗ ಈ ಚಿತ್ರ ಹಿಡ್ದೈತೆ ಈ ಚಿತ್ರ ಹಿಡ್ದೈತೆ ಆಕೆ ನಾ ಮನಸಾರ ಹಚ್ಕೊಂಡಿನಿ ಮನಸಾರ ಹಚ್ಕೊಂಡಿನಿ ಏನ್ ಮಾಡ್ಲಿ ದೋಸ್ತ ಮನಸಾರ ಹಚ್ಕೊಂಡಿದ್ದೀಪ ಅದೆಲ್ಲ ಕರೆ ಆದ್ರೆ ಅಕ್ಕೇ ಬಿಟ್ಟು ಬಿಂದಾಸ್ದಾಗ ಇರ್ಬೇಕಾದ್ರೆ ನೀ ಅಕ್ಕಿ ಚಿಂತೆ ಮಾಡಿ ಏನು ಮಾಡವ ಏನು ಮಾಡ್ಲು ದೋಸ್ತ ನನಗೆ ಚೈನಿಗೆ ರಾಕ್ ಬೇಕಂದ ಟೈಮ್ದಾಗ ಒಂದು ಕಾಲ್ ಹೊಡೆದ್ರೆ ಸಾಕು ಬಿಳಿ ಅರಿವ್ಯಾಗ ಸುತ್ತಿ ಒಂದು ಕುರಿ ಕೊಳ್ಳ ಕಟ್ಟಿ ಅಕ್ಕಿ ಬಿಟ್ಟು ಬಿಡ್ತೀಳು ಹಳ್ಳಿ ಪೂರ್ಣ ಹಚ್ಚಿ ಹೇಳ್ತೀಳು ಇಂಥ ಕುರಿ ಕೊಳ್ಳಾಗ ಹಿಂಗೊಂದು ಅರಿವೈತಿ ಅದನ್ನು ಉಚುಗಾತ್ ಹೇಳಿ ಅವ್ರ ಅಣ್ಣನ ಮಾತಿ ಹಚ್ಚಿ ಹಗರ ಹೋಗಿ ಉಚ್ಕೊಂಡು ಬಂದ್ರೆ ಒಂದು ದಿವಸ 5,000 ಕೊಟ್ಟಿಳು ದೋಸ್ತ 5,000 ಕೊಟ್ಟಿಳು ಹೆಂಗೆ ಮರಿಲು ಅದು ಒಮ್ಮೆ ಅವ್ರ ಓನ್ ಹೊಸ ಜಂಪರ್ ತೊಗೊಂಡು ಹೊಳ್ಳಿ ಅದ ಕುರಿ ಕೊಳ್ಳಾಗನ 1,000 ರೂಪಾಯಿ ಕೊಟ್ಟು ಕಳಿಸಿಳು ಹೊಳ್ಳಿ ನಾ ಅವ್ರ ಅಣ್ಣನ ಮಾತಿಗೆ ಹಚ್ಕೋತ ಒಮ್ಮೆ ಹೋಗಿ ಸಿಗ್ತೀನಿ ಇನ್ನೊಂದು ಸ್ವಲ್ಪ ಆದ್ರೆ ಹಂಗೆ ಹೆಂಗೋ ದೇವ್ರ ದಾಡಿಸಿದ ನಮ್ಮ ಪ್ರೀತಿ ಹಿಂಗೆ ಸಾಗ್ತೈತೆ ಅನ್ಕೊಂಡೆವು ಆದ್ರೆ ಸಾಗಲಿಲ್ಲ ನಟ್ಟ ನಡುವ ಮುರಿದು ಹೋತು ಗೆಳೆಯ ಮುರಿದು ಹೋತ ಇಷ್ಟೆಲ್ಲ ಮಾಡಿ ನನ್ನ ಗೆಳತಿ ಹಂಗೆ ಮೋಸ ಮಾಡ್ತಾಳ ಅನ್ನೋದ ನಾ ಕನಸು ಮನಸ್ಸಿನಾಗ ಅನ್ಕೊಂಡಿರ್ಕಿಲ್ಲ ದೋಸ್ತ ಕನಸು ಮನಸ್ಸಿನಾಗ ಅನ್ಕೊಂಡಿರ್ಕಿಲ್ಲ ಅಲ್ಲೋ ಹುಚ್ಚ ಅಟ್ಟ ಮನಸ್ಸು ಕೊಟ್ಟು ಮೈ ಕೊಟ್ಟು ಪ್ರೀತಿ ಮಾಡಿದ ಹುಡುಗಿ ನಿನ್ನ ಮರಿತಾಳ ಅಂದ್ರೆ ನೀ ಹೆಂಗತ್ತೆ ಅವ್ನು ನಂಬತ್ತಿ ಅಲ್ಲ ಅವ್ರ ಅಪ್ಪ ಅವ್ರ ಅವ್ವ ಅವ್ರ ತಂಗಿ ಅವ್ರ ಅಕ್ಕ ಅವ್ರ ತಮ್ಮ ಎಲ್ಲರೂ ಒಂದಾಗಿ ನಿನಗೆ ಜೋಡಿ ಹಾಕಿನ ಮುದಿ ಮಾಡಿ ಕೊಟ್ಟರು ಅಂದ್ರೆ ಅಕ್ಕ್ಯಾಕೆ ಬ್ಯಾಡ ಅಂತಳು ಹುಚ್ಚ ಬ್ಯಾಡ ಅಂತಳು ಹೆಂಗೆ ಮರಿಲಿ ಓಕೆನಾ ಅಲ್ಲ ಬೇಕಂದಾಗೆಲ್ಲ ಒಂದು ಕಾಲ್ ಹೊಡೆದ್ರೆ ಸಾಕು 60 ಅನ್ಲಿಲ್ಲ 60 ಅನ್ಲಿಲ್ಲ ಕಲ್ಲು ಅನ್ಲಿಲ್ಲ ಮುಳ್ಳು ಅನ್ಲಿಲ್ಲ ಕಬ್ಬಿನ ಪಡ ಅನ್ಲಿಲ್ಲ ಏನಾದ್ರೂ ಜಿಕ್ಕೋತ್ ಬರ್ತಿತ್ತು ನನಗಿನಿ ಈಗ ಕರಿ ಅಂದ್ರೆ ನಾ ಯಾವ್ದು ಕರಿಲು ಯಾವ್ದು ಕರಿಲೆ ಈಗ ಪೋನ್ ಹಚ್ಚಿರ ಪೋನ್ ಹಿಡಿವಾಳು ಕಟ್ ಮಾಡಾಕತ್ತಾಳು ಕಟ್ ಮಾಡತ್ತಾಳ ಏಕದಮ್ಮ ಸುಚಾಪ ಮಾಡ್ಯಾಳ ನನ್ನ ಮನಸ್ಸಿಗೆ ಭಾಳ ಕೆಟ್ಟ ಆಗೈತೆ ದೋಸ್ತ ಕೆಟ್ಟ ಆಗೈತೆ ಅಲ್ಲೋ ದೋಸ್ತ ಇಷ್ಟೆಲ್ಲ ಹಾಕಿ ಜೋಡಿ ಅರ್ಥ ಮಾಡ್ಕೊಂಡ್ ನಾವು ನೀನ ಹಿಂಗೆ ಮಾಡೈತೆ ಅಂದ್ರೆ ಮತ್ತು ಆ ಹೆಣ್ಣಿನ ಗತಿ ಅನ್ನೋದು ಏನನ್ನೋದು ಒಂದು ಅರ್ಥ ಮಾಡ್ಕೊರಕು ನೀನು ಕೇಳ್ಬೇಕಂದ್ರೆ ಪೂರ್ಣ ಸತ್ಯಕ್ಕೆ ಬಸವಾಳು ಕೇಳ್ಬೇಕಂದ್ರೆ ಪೂರ್ಣ ಸತ್ಯಕ್ಕೆ ಬಸವಾಳ ನಾ ಏನು ಮಾಡಲಿ ಈಗ ಹಾಕಿಂಡ್ರೆ ಮರ್ಯಾಕಾಗವತ್ತು ಕುಂತ್ರ ಕುಂಡಾಕಾಗವತ್ತು ಉಂಡ್ರೆ ಉಣ್ಣಾಕಾಗವತ್ತು ಅದ್ರಾಗ ವಿಸ ಹಾಕ್ಕೊಂಡು ತಿನ್ನೋಂಗ ಅನಸಾಯ್ತು ವಿಸ ಹಾಕ್ಕೊಂಡು ತಿನ್ನೋಂಗ ಅನಸಾಯ್ತೆ ಆಕಿಗೆ ಒಂದು ಸಲ ಹೇಳಿ ಸಾಯ್ಬೇಕಂತ ಹೇಳಿ ಬದುಕಿದನು ಆಕಿಗೆ ಒಂದು ಸಲ ಹೇಳಿ ಸಾಯ್ಬೇಕಂತೇಳಿ ಬದುಕಿದನು ಅಲ್ಲೋ ದೋಸ್ತ ನೀ ಇಟ್ಟೆಲ್ಲ ಶಾಣೆ ಅನ್ಕೊಂಡವ ನೀನ ಹಿಂಗೆ ಮಾಡ್ರೆ ಹೆಂಗೋ ಅಲ್ಲ ನಿನ್ನ ಫೋನ್ ಹಚ್ಚಿದಾಗ ನೀನು ಜೋಡಿ ಎತ್ತಿ ಮಾತಾಡ್ಕೊತ ನಿತ್ರ ಅವ್ರ ಅತ್ತಿ ಅವ್ರ ಮಾವ ಅವ್ರ ಗಂಡ ಅವ್ರ ಮೈದನ ಏನು ಅನ್ನಕ್ಕಿಲ್ಲ ಅದಾರ ಹಾಂ ಇಲ್ಲೇ ನಾ ಪ್ರಿಯ ಇರ್ತಳು ನಿನಗೆ ಬಂದು ಭೇಟಿ ಹಾಕಿಲ್ಪ ಅಲ್ಲಿ ಅಕ್ಕಿ ಒಬ್ಬರು ಮನೆ ನಡ್ಯಾಕ ಹೋಗಿರ್ತಾಳ ಅಂದ್ಮೇಲೆ ದುಡಿಯಾಕ ಹೋದ ಮನುಷ್ಯ ಇದ್ದಂಗ ಅದನ್ನು ಅರ್ಥ ಮಾಡ್ಕೊರಿ ನೀನು ಅರ್ಥ ಮಾಡ್ಕೊ ಏನು ಮಾಡೋದು ನಾನು ಗುಟ್ಟಗಾತಿ ಅಂದ್ರೆ ನನ್ನ ಜೋಡಿ ಮಾತಾಡೋದಿಲ್ಲ ಅಂತೇಳು ಸೆರೆ ಕುಡಿದ್ರೆ ನಾ ಸಾಯ್ತಾನೆ ಅಂತೇಳು ಬಿಡಿ ಸೇದ ಬೇಡ ನೀನು ನೋಡೋಕ್ಕಾಗೋದಿಲ್ಲ ಅಂತೇಳು ಅಂತಕ್ಕೆ ನನಗೆ ಒಂದು ಚಟ ನನಗೆ ಬರುಗೊಟ್ಟಿರಿಕ್ಕಿಲ್ಲ ಪ್ರೀತಿ ಚಟ ಒಂದೇ ಇತ್ತು ಈಗ ಎಲ್ಲ ಚಟಕ್ಕೆ ಆಕೆ ಕಾರಣ ಆಗ್ಯಾಳು ದೋಸ್ತ ಆಕೆ ಕಾರಣ ಆಗ್ಯಾಳ ಅಲ್ಲೋ
ಅಕ್ಕಿ ನಿನಗೆ ಒಳ್ಳೇದ ಹೇಳಿದಾಳಕ್ಕೆ. ಹಂಗಲ್ಲ ಅಕ್ಕಿ, ನೀಗ ನೀ ಸಿಗರೇಟ್ ಸೇದು, ನೀ ಸೆರೆ ಕುಡಿ, ನೀ ಅಲ್ಲಿ ಬೀಳು ಇಲ್ಲಿ ಬೀಳು ಅಂತ ಹೇಳಿ ಹೋಗ್ಯಾಳನ. ನೀನ್ ಇದಕ್ಕಾಗಿ ನಿನಗೆ ಮರ್ಯಾಕಾಗಲಾರಕ್ಕಾಗಿ ನೀ ಕುಡಿದು ಬಿದ್ದರೆ ಅಕ್ಕೇನು ಮಾಡಕ್ಕೆ, ಅಕ್ಕೇನು ಮಾಡಕ್ಕೆ. ನೀ ಇಲ್ಲಿ ಎಷ್ಟು ಕಷ್ಟಪಡಾಯ್ತಿಲ್ಲ, ಅಲ್ಲಿ ಅಕ್ಕಿ ಅಷ್ಟು ಕಷ್ಟಪಡಾಯ್ತಿರ್ತಾಳೆ. ಒಂದು ಗಂಡಾಗಿ ನಿನ್ನ ಎಷ್ಟು ಎಲ್ಲ ಕಷ್ಟಪಡಾಯ್ತಿರ್ಬೇಕಂದ ಮೇಲೆ ಅಕ್ಕಿ ಒಂದು ಹೆಣ್ಣು ಅಕ್ಕಿ ಎಷ್ಟು ಕಷ್ಟಪಡಾಯ್ತಿರ್ಬೇಕು ಅನ್ನೋದು ನೀ ತಲ್ಯಾಗ ಇಟ್ಕೋರು, ತಲ್ಯಾಗ ಇಟ್ಕೋ. ದೋಸ್ತ, ಏನು ಬೇಕಾದಾದ್ರೂ ಒಂದು ಸಲ ಯಾಕೆ ಇನ್ನೊಮ್ಮೆ ಮಾರಿ ನೋಡ್ಯಾ ಸಾಯ್ತಾನು, ನಾ ಮಾತ್ರ ಬದುಕುದಿಲ್ಲ. ಯಾಕೆ ನೀ ಅಷ್ಟು ಇಷ್ಟಪಟ್ಟ ನಾ ಮಾತ್ರ ಬದುಕಂಗಿಲ್ವೋ, ನಾ ಬದುಕಂಗಿಲ್ಲ. ಏನು ಮಾಡ್ಲೋ ದೋಸ್ತ, ಬೇಕಂದಾಗ ರೊಕ್ಕ ಕೊಡ್ತಿಳು, ಬ್ಯಾಡ ಬ್ಯಾಡ ಅಂದ್ರೂ ಅತಿ ಹೆಚ್ಚಾಗಿ ಪ್ರೀತಿ ಮಾಡಿಳ. ಆಕಿನ ಇಷ್ಟಪಟ್ಟದ್ದ ಹಠ ಹಠ ತೊಟ್ಟು ಪ್ರೀತಿ ಮಾಡಿದನು, ಚಟಕ್ಕೋಸ್ಕರ ಮಾಡಿಲ್ಲ. ಹಠ ತೊಟ್ಟು ಪ್ರೀತಿ ಮಾಡಿದ ಹೆಣ್ಣನ ಜೀವ ಹಾದ್ರೂ ಬಿಡಬಾರ್ದು ಅನ್ನೋದ ಭಾಳ ಇತ್ತು. ಏನು ಮಾಡೋದ, ರಾತ್ರಿ ಕದ್ದಲೆ ಮದುವೆ ಮಾಡಿ ನಮ್ಮ ಪ್ರೀತಿ ಗತ್ತಲೆ ಕೂದಂಗೆ ಮಾಡಿರು, ಗತ್ತಲೆ ಕೂದಂಗೆ ಮಾಡಿರು ದೋಸ್ತ. ಈಗ ಏನು ಮಾಡೋಕ್ಕೂ ಸಾಸ್ವಾತು ನನಗೆ, ಏನು ಮಾಡೋಕ್ಕೂ ಸಾಸ್ವಾತ. ಅಲ್ಲೋ ಹುತ್ತಪ್ಪ, ಅಕ್ಕಿಲ್ಲದ ಸಾಯ್ತನು, ಅಕ್ಕಿಲ್ಲದ ಬದುಕಂಗಿಲ್ಲ ಅಂತ ಹೇಳ್ತಿ. ಸತ್ತ ಏನು ಕಲ್ಸೋಂಗಿದ್ದೀನಿ? ಹಾಂ, ಸಾಯ್ತಂದ್ರೆ ಮನ್ಯಾನಾರು ಮೂರು ದಿವಸ ಅಳ್ತಾರು, ನಾಲ್ಕನೇ ದಿವಸಕ್ಕೆ ಯಾರೋ ಒಬ್ಬ ಸತ್ತ ಅನ್ನೋ ಹಂಗೆ ಮರ್ತು ಕುಂತಾರೋ, ಎಲ್ಲ ಮರ್ತು ಕುಂತಾರೆ. ಈಗ ಕಲಿಯುಗ ಹಂಗೆ ಐತೆ, ಅದಕ್ಕೆ ತಿಳ್ಕೊಂಡು ಇನ್ನರಿ ಬಾಯ ಮಾಡೋಕೆ ಕಲ್ಕೋರು. ಅಕ್ಕೆ ನಿನ್ನ ಪ್ರೀತಿ ಮಾಡಿ ಬಿಟ್ಟು ಹೋದಕ್ಕೆ ಇವ ನನ್ನ ಲವ್ವರ್ ಅನ್ನೋ ಹಂಗೆ ನೆತ್ತ ಬಾಯ ಮಾಡಿ ತೋರ್ಸ. ಈಗೇನು ದುಡಿಯಾವಗೇನ ಅವನವನ. ದೋಸ್ತ, ನೀ ಹೇಳೋದು ಕರಿ ಐತೆ, ಆದ್ರೆ ಒಂದು ಸಲ ರೇ ಆಕೆ ಹಿಂಬಾಲ ಫೋನ್ ಹಚ್ಚಿ ಮಾತಾಡ್ತಾನೆ. ಆದ್ರೆ ನನಗೆ ಮಾತ್ರ ನೀ ಮಾಡಿದ್ದೆಲ್ಲ ನೆನಪಾದ್ರೆ ಬದುಕಾಕ ಆಗವತ್ತು, ಬದುಕಾಕ ಆಗವತ್ತು. ನೆನಪುಗಳೆಲ್ಲ ಕಣ್ಣು ರೆಪ್ಪಾಗ ಮುಚ್ಚಿಟ್ಟಂಗಾಗೈತು, ಮುಚ್ಚಿಟ್ಟಂಗಾಗೈತೆ. ಏನು ಮಾಡೋದು ಅನ್ನೋದು ತಿಳಿವಾತ. ಅಲ್ಲೋ ಹುತ್ತಪ್ಪ, ಮದುವೆಯಾಗಿ ಹೋಗಿ ಈಗ 3 ತಿಂಗಳಾತ, ಪಂಚಮಿಗೆ ಗಣೋಚೌತಿಗೆ ಮಾನಮಿಗೆ ಬರೆದ್ರು, ದೀಪಾವಳಿ ಬಂದು ನೀನು ಮಾರಿ ನೋಡೇ ನೋಡ್ತಾಳೆ. ಅಟ್ರೊಳಗೆ ನೀನು ಇವ ನನ್ನ ಲವ್ವರ್ ಅನ್ನೋ ಹಂಗೆ ಕಾಣಬೇಕನಿ ಆಕಿಗೆ. ಹೆಂಗೆ ತೋರಾವ, ಹೆಂಗೆ ತೋರಾವ. ಕರೆ ನಾ ತಿಂದು ಬಿಟ್ಟ ಹಣ್ಣ ಇನ್ನೊಂದು ಗಿಳಿ ಬಂದು ತಿನ್ನಾಕತ್ರ ನನಗೆ ಹೊಟ್ಟೆ ಖಾರ ಕಲಿಸಿದಂಗೆ ಆಗೋದಿಲ್ಲೇನು, ಆಗೋದಿಲ್ಲೇನು. ದೋಸ್ತ, ನೀ ತಿಂದು ಬಿಟ್ಟ ಹಣ್ಣ ಬೇರೆ ಗಿಳಿ ತಿನ್ನಾಕಿಲ್ಲು, ಅದನ್ನು ನಾಯಿ ತಿನ್ನಾತೈತಿ. ಅಲ್ಲೋ ಆ ಹುಡುಗಿ ಚಿಂತೆ ಬಿಡ, ಆ ಹುಡುಗಿ ಮ್ಯಾಗ ಇದ್ದಟ್ಟು ಮಾಯೆ ಕುರಿ ಮ್ಯಾಲಿಡ, ಹಾಲು ಉಣ್ಣಿಸಿ ಹಾಲಿನ ಹೊಳಿ ಹರಿಸ್ತಾಳ, ಓನಿನ ಮನ್ಯಾಗ ಹಾಲಿನ ಹೊಳಿ ಹರಿಸ್ತಾಳ. ಇದನ್ನೆಲ್ಲ ತಿಳ್ಕೊಂಡು ಇನ್ನರೇ ಲವ್ ಮಾಡೋದು ಬಿಟ್ಟು ಬಿಡುವ ಮರ, ಬಿಟ್ಟು ಬಿಡ. ದೋಸ್ತ, ನೀ ಹೇಳೋದು ಕರಿ ಐತೆ. ಇನ್ನು ಆಕೆ ಚಿಂತೆ ಮರೆತ ಕಾಮ್ಗ ಕುರಿ ಕಾಕೋತಿರ್ತಾನೋ, ಕಾಮ್ಗ ಕುರಿ ಕಾಕೋತಿರ್ತಾನೆ. ಅಷ್ಟು ಮಾಡೋ ಉತ್ಸಾಹ ಯಾಕೆ ಹೆಣ್ಣಿನ ಬಂದು ಹಚ್ಚಿ ಸುಳ್ಳ ಸಾಯ್ತಿ. ನಡಿ ನಡಿ, ಪ್ರೀತಿ ಮಾಡೋ ಪ್ರೇಮಿಗಳಿಗೆ ನಾವು ಮಾಡುವ ನಮಸ್ಕಾರಗಳು. ಪ್ರೀತಿ ಮಾಡಿ ನಾನು ಮೋಸ ಹೋದೆ, ಮೋಸಗಾತಿ ಬೆನ್ನತ್ತಿ ಕುತ್ತಿಗೆನೆ ಕೋದು ಹೋದಳು. ನಿಜವಾದ ಪ್ರೀತಿಗೆ ಬೆಲೆನೇ ಇಲ್ಲ. ಹಾಯ್ ಗೆಳೆಯರೆ, ನಾ ನಿಮ್ಗೇನ್ ಹೇಳುವುದಂದ್ರೆ, ಕುರಿ ಮರಿ ನೋಡ್ಕೊಂಡು ತಾಯಿ ತಂದಿನ ನೋಡ್ಕೊಂಡು ಹಾಯಾಗಿ ಇರಿ. ಯಾಕೆ ಹುಡುಗಿರ ಬೆನ್ನತ್ತಿ ಹಾಳಾಗ್ತೀರಿ? ಹುಡುಗಿರ ಸರಿ ಇರ್ಲಿ. ಈಗ ತಾಯಿ ತಂದೆ ನೋಡೋ ಹುಡುಗಿನ ಮದುವೆ ಮಾಡಿಕೊಂಡು ಹಾಯಾಗಿರಿ. ಹಾಗೆ ಒಳ್ಳೆ ಗುಣ ಇರೋ ಗೆಳೆಯನ ದೋಸ್ತಿ ಮಾಡಿ. ಮುಂದೆ ಇರೋ ಫೀಲಿಂಗ್ಸ್ ಎಲ್ಲ ಹೇಳ್ಕೋರಿ. ಮುಂದೊಂದಿನ ಅವನೇ ನಿಮ್ಮ ಜೀವನ ಕಾಪಾಡ್ತಾನೆ. ಅದೇ ದೋಸ್ತಿಗೆ ನೀಯತ್ತು.